ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಶಿಕ್ಷಕರಾಗಿ ತರಗತಿ ಕೋಣೆಯ ಒಳಗಡೆ ಕೆಲವೊಂದು ವಿಚಾರವನ್ನು ಗಮನದಲ್ಲಿಟ್ಕೊಂಡು ಈ CRA ಗುಂಪು ಕಲಿಕೆ, ರಚನಾವಾದ ಹಾಗೂ ಈ ನಿರಂತರ ಹಾಗೂ ಸಮಗ್ರ ಮೌಲ್ಯಮಾಪನ ಇದೆಲ್ಲವನ್ನು 5E ತತ್ವಗಳ ಆಧಾರದ ಮೇಲೆ ಹೇಗೆ ಮಾಡಬಹುದು, ಏನನ್ನು ನಾವು ನೆನಪಲ್ಲಿ ಇಟ್ಕೊಳ್ಬೇಕು ಇದನ್ನು ಮಾಡಬೇಕಾದ್ರೆ ಅನ್ನೋದನ್ನು ನೋಡೋಣ. ಇಲ್ಲಿ ಹೇಳುವಂತಹ ಎಲ್ಲ ವಿಚಾರಗಳು ನಾವು ಶಿಕ್ಷಕರಿಗೆ ತರಬೇತಿ ನೀಡಿದಾಗ ಶಿಕ್ಷಕರು ನೀಡಿದ ಕೆಲವು ಸಲಹೆಗಳು, ಕೆಲವು ಶಿಕ್ಷಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ತಾವು ತಮ್ಮ ತರಗತಿಯಲ್ಲಿ ಹೇಗೆ ನಿರ್ವಹಣೆ ಮಾಡ್ತಾ ಇದ್ದರು ಅದರ ಬಗ್ಗೆ ಕೆಲವು ವಿಚಾರಗಳನ್ನು ನಮ್ಮ ಮುಂದಿಟ್ಟರು, ಹಾಗೂ ನಮ್ಮ ಒಂದು ಅನುಭವ ಶಿಕ್ಷಕರೊಂದಿಗೆ ಮಾತಾಡಿದಾಗ ಏನೆಲ್ಲ ಬಂತು ಇದನ್ನೆಲ್ಲ ಒಟ್ಟುಗೂಡಿ ನಾವು ಈ ಕೆಲವು ಅಂಶಗಳನ್ನು ಈ ವಿಡಿಯೋದಲ್ಲಿ ಹೇಳ್ತೇವೆ. ಮೊದಲನೇದಾಗಿ ಈ CRA ವಿಧಾನ ಗುಂಪು ಕಲಿಕೆಯಲ್ಲಿ ಮಾಡುವುದು ಮೂರ್ತದಿಂದ ಅಮೂರ್ತದ ಕಡೆಗೆ ನಾವು ಪ್ರಾತಿನಿಧ್ಯಾತ್ಮಕ ಹಂತವನ್ನು ಆಗಿ ಹೋಗಬೇಕು. ಇದರಲ್ಲಿ ಒಂದು ವಿಚಾರ ನಾವು ಗಮನದಲ್ಲಿಟ್ಕೊಳ್ಬೇಕು ಅಂತ ಹೇಳಿದರೆ, ನಾವು ಮೂರ್ತ ವಿಷಯದಲ್ಲಿ ಯಾವ ಒಂದು ಭಾಷೆಯನ್ನು ಉಪಯೋಗಿಸ್ತೇವೆ, ಆ ಚಟುವಟಿಕೆ ಯಾವ ರೀತಿಯಲ್ಲಿ ಮಾಡಿದ್ದೇವೆ ಅದನ್ನೇ ನಾವು ಪ್ರಾತಿನಿಧ್ಯಾತ್ಮಕ ಹಂತದಲ್ಲೂ ಮಾಡಬೇಕು. ಅಂದರೆ ಆ ಮೂರ್ತ ಒಂದು ಹಂತದಲ್ಲಿ ಮಾಡಿದಾಗ ನಾವು ಆಟಿಕೆ ಸಾಮಾನು ಅಥವಾ ಆ ಒಂದು ಕಲಿಕೋಪಕರಣಗಳನ್ನು ಉಪಯೋಗಿಸಿದಾಗ ಬಣ್ಣ ಬಣ್ಣದ ವಸ್ತುಗಳನ್ನು ನೋಡಿ ಮಕ್ಕಳು ಓ ಇದೇನೋ ಒಂದು ಆಟ ಇವತ್ತು ಆಡ್ತಾ ಇದ್ದೇವೆ ಅಂತ ಎಣಿಸ್ತಾರೆ. ಅದೇ ನಾವು ಇವಾಗ ಇದು ಪ್ರಾತಿನಿಧ್ಯಾತ್ಮಕ ಹಾಗೂ ಇದು ಅಮೂರ್ತ ಅಂತ ಹೇಳಿ ಆ ಒಂದು ಮೂರ್ತ ಹಂತದಲ್ಲಿರುವಂತಹ ಕುತೂಹಲ ಮೋಜು ಅದನ್ನೆಲ್ಲ ತೆಗೆದು ನೀರಸವಾಗಿ ಪ್ರಾತಿನಿಧ್ಯಾತ್ಮಕ ಅಥವಾ ಅಮೂರ್ತ ಹಂತಕ್ಕೆ ಹೋದರೆ ಏನಾಗ್ತದೆ, ಆಗ ಆಟ ಆಡಿದ್ದು ಆಟ ಈಗ ಮಾಡುವಂಥದ್ದು ಪಾಠ. ಪಾಠ ಅಂದರೆ ನಾವು ಓಡಿ ಹೋಗುವಂಥ ಮಕ್ಕಳು ಅಲ್ವಾ. ಗಣಿತ ಅಂದರೆ ಎಲ್ಲದಕ್ಕಿಂತ ದೂರ ಓಡಿ ಹೋಗುವಂಥ ಮಕ್ಕಳು ನಾವು. ಹಾಗೆ ನಮಗೆ ಆ ಆಟದಲ್ಲಿರುವ ಮೋಜನ್ನು ನಾವು ಹಾಗೇ ಮುಂದುವರಿಸ್ಕೊಂಡು ಬರಬೇಕು. ಅಂದರೆ ನಾವು ಮೂರ್ತ ಅಮೂರ್ತ ಹಾಗೂ ಮಧ್ಯದಲ್ಲಿರುವ ಪ್ರಾತಿನಿಧ್ಯಾತ್ಮಕ ಈ ಮೂರೂ ಹಂತಗಳಲ್ಲಿ ಆ ಭಾಷೆ, ಆ ಚಟುವಟಿಕೆ, ಆ ಒಂದು ಮೋಜು, ವಿನೋದಮಯ ಒಂದು ವಾತಾವರಣ ಏನಿದೆ ಅದನ್ನೇ ಮುಂದುವರಿಸ್ಕೊಂಡು ಹೋಗಬೇಕು. ಆಗಲೇ ಅವರಿಗೆ ಆ ಸಂಬಂಧ ಗೊತ್ತಾಗ್ತದೆ, ಓ ಹೌದು ನಾನು ಮೂರ್ತದಿಂದ ಪ್ರಾತಿನಿಧ್ಯಾತ್ಮಕಕ್ಕೆ ಬಂದು ಆಮೇಲೆ ಅಮೂರ್ತ ಒಂದು ಹಂತಕ್ಕೆ ಹೋದೆ ಅಂತ. ಸೊ ಇದು ಕೆಲವು ಶಿಕ್ಷಕರಿಗೆ ಏನಾಗುತ್ತೆ ಅಂತ ಹೇಳಿದರೆ, ನಾವು ಮೂರ್ತ ಹಂತದಲ್ಲಿರುವಾಗ ಆ ಮೂರ್ತ ಹಂತವೇ ಒಂದು ಪೀರಿಯಡನ್ನು ತೊಗೊಂಡ್ಬಿಡ್ತು. ಅಂದರೆ ನನಗೆ ಪ್ರಾತಿನಿಧ್ಯಾತ್ಮಕಕ್ಕೆ ಹೋಗಲಿಕ್ಕೆ ಆಗಿಲ್ಲ. ನಮ್ಮ ಒಂದು ಸಲಹೆ ಏನು ಅಂತ ಹೇಳಿದರೆ, ಮೂರ್ತ, ಪ್ರಾತಿನಿಧ್ಯಾತ್ಮಕ ಹಾಗೂ ಅಮೂರ್ತ ಆದಷ್ಟು ಸಾಧ್ಯ ಇದ್ದಷ್ಟು ನಾವು ಇದನ್ನು ಒಂದೇ ದಿನದಲ್ಲಿ ಹೇಳಿದರೆ ಉತ್ತಮ. ಆದರೆ ಒಂದೇ ದಿನದಲ್ಲಿ ಕೆಲವೊಂದ್ಸಲ ಹೇಳಲಿಕ್ಕಾಗಲ್ಲ. ಆಗ ನಾವೇನು ಮಾಡಬೇಕು ಅಂತ ಹೇಳಿದರೆ, ಇದು ಮುಂದಿನ ದಿನಕ್ಕೆ ಹೋದರೆ ಈ ಪೀರಿಯಡ್ನಲ್ಲಿ ಆಗಿಲ್ಲ, ಮುಂದಿನ ಪೀರಿಯಡ್ ಅಥವಾ ಮುಂದಿನ ಶಾಲಾ ಅವಧಿಯಲ್ಲಿ ನಾವು ಇದನ್ನು ಮಾಡಬೇಕು ಅಂತ ಹೇಳಿದರೆ, ಆಗ ನಾವೇನು ಮಾಡಬೇಕು, ಇಲ್ಲಿ ಮಾಡಿದ ಮೂರ್ತ ಅಥವಾ ಕಾಂಕ್ರೀಟ್ ಏನು ಆಟ ಆಡಿದ್ದೀವಿ ಅದನ್ನೇ ನಾಳೆ ರೆಪ್ರೆಸೆಂಟೇಷನ್ ಅಥವಾ ಪ್ರಾತಿನಿಧ್ಯಾತ್ಮಕ ಹಂತವನ್ನು ಮಾಡುವ ಮೊದಲು ಮತ್ತೆ ಅದೇ ಆಟವನ್ನು ಆಡಬೇಕು. ಯಾವಾಗ ಅವರಿಗೆ ಕಾಂಕ್ರೀಟ್ ಅಥವಾ ಮೂರ್ತ ಹಂತ ತುಂಬ ಚೆನ್ನಾಗಿ ಅರ್ಥ ಆಯಿತು, ಆಗ ನಾವು ಆ ಪ್ರಾತಿನಿಧ್ಯಾತ್ಮಕ ಹಂತಕ್ಕೆ ಹಾಗೂ ಅಮೂರ್ತ ಹಂತಕ್ಕೆ ಅದು ಎರಡನ್ನು ಮಾಡಬಹುದು. ಆದರೆ ಅಮೂರ್ತ ಹಂತಕ್ಕೆ ಹೋಗುವ ಮೊದಲು ಪ್ರಾತಿನಿಧ್ಯಾತ್ಮಕ ಚೆನ್ನಾಗಿ ಅರ್ಥ ಆಗಿದೆಯಾ ಇಲ್ವಾ, ಇದು ತುಂಬ ಮುಖ್ಯ. ಯಾವ ಒಂದು ಪರಿಕಲ್ಪನೆಯಲ್ಲಿ ಪ್ರಾತಿನಿಧ್ಯಾತ್ಮಕ ಹಂತ ಇದೆಯೋ ಅಲ್ಲಿ ಆ ಪ್ರಾತಿನಿಧ್ಯಾತ್ಮಕ ಹಂತವನ್ನು ಮಾಡಲೇಬೇಕು, ಅದು ಅತಿ ಅಗತ್ಯ. ಯಾಕಂದರೆ ಅದೊಂದು ಸೇತುವೆ ಇದ್ದ ಹಾಗೆ, ನಾನು ಮೂರ್ತ ಮಾಡಿ ಅಮೂರ್ತಕ್ಕೆ ಹೋಗ್ತೇನೆ, ಪ್ರಾತಿನಿಧ್ಯಾತ್ಮಕವನ್ನು ಸ್ಕಿಪ್ ಮಾಡ್ತೇನೆ, ಅದನ್ನು ನಾನು ಮಾಡಲ್ಲ ಅಂದರೆ ಏನಾಗುತ್ತೆ, ಆ ಒಂದು ಲಿಂಕ್ ಮಕ್ಕಳಿಗೆ ಬಿಟ್ಟು ಹೋಗ್ತದೆ. ಆಗ ಮತ್ತೆ ಇದೇ ಒಂದು ಪರಿಸ್ಥಿತಿ ವಾಪಸ್ ಬರ್ತದೆ, ಆಟ ಪಾಠ. ಸೊ ಆದ್ದರಿಂದ ಈ ಮೂರ್ತದಿಂದ ಅಮೂರ್ತಕ್ಕೆ ಹೋಗುವ ಒಂದು ಏನು ಹಂತಗಳಿದ್ದಾವೆ ಅದು ಎಲ್ಲವನ್ನೂ ಮಾಡಬೇಕು. ಎಲ್ಲ ಹಂತಗಳಲ್ಲೂ ಭಾಷೆ ಒಂದೇ ಥರದಲ್ಲಿ ಇರಬೇಕು. ಮತ್ತು
ಈ ಮೂರ್ತ ಹಂತ ನಾವು ಮಾಡುವಾಗ ಆ ಕಲಿಕೋಪಕರಣಗಳನ್ನು ಉಪಯೋಗಿಸೋದೇನಿದೆ ಅದು ಈಗ ಒಂದು ಪರಿಕಲ್ಪನೆಗೆ ನಾಲ್ಕು ಕಲಿಕೋಪಕರಣಗಳನ್ನು ಉಪಯೋಗಿಸಬೇಕು. ಸಂಕಲನ ಮಾಡಬೇಕಾದರೆ ನಾಲ್ಕು ಕಲಿಕೋಪಕರಣಗಳನ್ನು ಉಪಯೋಗಿಸ್ತೇವೆ. ಈ ನಾಲ್ಕು ಕಲಿಕೋಪಕರಣಗಳನ್ನು ಒಂದೇ ಸಲ ಮಕ್ಕಳಿಗೆ ಪರಿಚಯ ಮಾಡಬೇಡಿ. ಆದಷ್ಟು ಒಂದು ಕಲಿಕೋಪಕರಣ ಆದ ಮೇಲೆ ಆರ್ ಪ್ರಾತಿನಿಧ್ಯಾತ್ಮಕ, ಅದಾದ ಮೇಲೆ ಅಮೂರ್ತ, ಅದಾದ ಮೇಲೆ ನೀವು ಮತ್ತೆ ಎಲ್ಲ ಕಲಿಕೋಪಕರಣಗಳನ್ನು ಒಂದೇ ಸಲ ಮಾಡ್ಬೋದು. ಯಾಕಂದರೆ ಪ್ರಾತಿನಿಧ್ಯಾತ್ಮಕ ಹಂತ ನಾವು ಒಂದೇ ಸಲ ಮಕ್ಕಳಿಗೆ ಹೇಳೋದು. ಇದು ತುಂಬ ಗಮನದಲ್ಲಿ ಇಡಬೇಕಾದಂತಹ ಒಂದು ಅಂಶ. ಈ ಸಿ ಆರ್ ಎನಲ್ಲಿ ತರಗತಿ ಒಂದು ಎರಡಕ್ಕೆ, ಇದು ಎರಡನೇ ಅಂಶ ನಾವು ಗಮನದಲ್ಲಿಟ್ಕೊಳ್ಬೇಕು, ತರಗತಿ ಒಂದು ಮತ್ತು ಎರಡನೇ ತರಗತಿಗೆ ಪ್ರಾತಿನಿಧ್ಯಾತ್ಮಕ ಹಂತ ಈ ಸ್ಥಾನ ಬೆಲೆ ಅರಿವು ಬಂದ ನಂತರ ಬರ್ತದೆ. ಆರ್ ಪ್ರಾತಿನಿಧ್ಯಾತ್ಮಕ ಏನಿದೆ ಅಲ್ಲಿಯ ತನಕ ಅವರು ಪಿಕ್ಟೋರಿಯಲ್ ಅಥವಾ ಚಿತ್ರಾತ್ಮಕ, ಅಂದರೆ ಚಿತ್ರ ಯಾವುದು ಬೇಕಾದರೂ ಬಿಡಿಸಿ ಐದು ಐದು ಮಾವಿನ ಹಣ್ಣು, ಐದು ಎಲೆ, ಐದು ಏನು ಬೇಕಾದರೂ ಬಿಡಿಸ್ಬೋದು, ಬೆಕ್ಕು, ಅವರಿಗೆ ಏನು ಇಷ್ಟ ಬಂದಿದೆ ಬಿಡಿಸ್ಬೋದು. ಅಂದರೆ ಚಿತ್ರಗಳ ಮೂಲಕ ಅದನ್ನು ವ್ಯಕ್ತ ಮಾಡಲಿ. ಚಿತ್ರ ಮಾಡಬೇಕಾದ್ರೆ ಏನೆಲ್ಲ ಆಗಬಹುದು, ಬಣ್ಣ ಅಲ್ವಾ, ಬಣ್ಣದ ಬಳಕೆ ಆಗುತ್ತೆ. ಚಿತ್ರ ಹೇಗೆ ಬಿಡಿಸ್ತಾರೆ ಅಂದರೆ ಅದರಲ್ಲಿ ನಾವು ಅವರನ್ನು ಟೀಕೆ ಮಾಡಬಾರ್ದು, ಅದು ತುಂಬ ಮುಖ್ಯ. ಯಾಕಂದರೆ ಇವರು ಸಣ್ಣ ಮಕ್ಕಳು, ಇಲ್ಲಿ ಓ ಕಾಗೆ ಈ ಥರ ಇರಲ್ಲ, ಗುಬ್ಬಚ್ಚಿ ಈ ಥರ ಇರಲ್ಲ, ಹೀಗೆ ಯಾಕೆ ಬಿಡಿಸಿದೆಯಾ, ಅಥವಾ ನೀಲಿ ಬಣ್ಣದ ಆಕಾಶ ಅದಕ್ಕೆ ಕೆಂಪು ಬಣ್ಣ ಯಾಕೆ ಹಾಕಿದೆಯಾ, ನೀಲಿ ಬಣ್ಣದ ನೀರು ಅದನ್ನು ಹಸಿರು ಬಣ್ಣ ಯಾಕೆ ಮಾಡಿದೆಯಾ, ಹೀಗೆ ನಾವು ಅವರನ್ನು ಪ್ರಶ್ನೆ ಮಾಡಿ ಗೊಂದಲಕ್ಕೀಡು ಮಾಡಬಾರ್ದು. ಮತ್ತು ಆವಾಗ ಆ ಒಂದು ಸಂಕೋಚ ಸ್ವಭಾವದವರಾಗಿಬಿಡ್ತಾರೆ, ಹೌದು ಇದನ್ನೆಲ್ಲ ಮಾಡಿದರೆ ನನಗೆ ಹೇಗೂ ಟೀಚರ್ ಟೀಕೆ ಮಾಡ್ತಾರೆ ಅಥವಾ ನನ್ನ ಗೆಳೆಯರು ಟೀಕೆ ಮಾಡ್ತಾರೆ, ನಾನು ಇದನ್ನು ಮಾಡೋದೇ ಇಲ್ಲ ಅಂತ ಹೇಳಿ ಮಗು ಸ್ವಲ್ಪ ಹಿಂದೆ ಹೋಗುತ್ತೆ. ಸೊ ಅದರಿಂದ ಈ ಸಿ ಪಿ ಎ ಏನಿದೆ, ಕಾಂಕ್ರೀಟ್ ಪಿಕ್ಟೋರಿಯಲ್ ಅಬ್ಸ್ಟ್ರಾಕ್ಟ್, ಇದನ್ನು ನಾವು ಮಾಡುವಾಗ ಈ ಒಂದು ಅಂಶವನ್ನು ಗಮನದಲ್ಲಿಟ್ಕೊಳ್ಬೇಕು. ಮತ್ತು ಒಂದು ಎರಡನೇ ತರಗತಿಗೆ ಆದಷ್ಟು ನಾವು ಪಿಕ್ಟೋರಿಯಲ್ ಚಿತ್ರಾತ್ಮಕವಾಗಿ ಅವರಿಗೆ ಈ ಒಂದು ಅವಕಾಶವನ್ನು ಕೊಡಬೇಕು. ಮೂರ್ತದಿಂದ ಅಮೂರ್ತಕ್ಕೆ ಹೋಗುವ ಮಧ್ಯದಲ್ಲಿ ಚಿತ್ರಾತ್ಮಕ ಹಂತ ಅಂತ. ಮೂರನೇದಾಗಿ ನಾವು ಏನೇ ಒಂದು ಅವರಿಗೆ ಸಮಸ್ಯೆಗಳನ್ನು ಕೊಟ್ಟರೆ ಆ ಸಮಸ್ಯೆಗಳನ್ನು ಯಾವಾಗಲೂ ಆದಷ್ಟು 13 × 12 ಅಂತ ಕೊಡುವ ಬದಲು ಈ ತರಗತಿಯಲ್ಲಿ 12 ಬಾಲಕರು 12 ಬಾಲಕಿಯರು, ಹಾಗಾದರೆ ಒಟ್ಟು ಎಷ್ಟು ಜನ ವಿದ್ಯಾರ್ಥಿಗಳು, ಹೀಗೆ ನಾವು ಅಂದರೆ 12 13ಕ್ಕೆ ಏನಾದರೂ ಒಂದು ನಿಜವಾದ ಒಂದು ಸಂಗತಿ, ವಸ್ತುಗಳನ್ನು ನಿಜ ಜೀವನದಲ್ಲಿ ಉಪಯೋಗಕ್ಕೆ ಬರುವಂತಹ ಏನಾದರೂ ಒಂದು ವಸ್ತುಗಳನ್ನು ನಾವು ಜೋಡಿಸಿ ಆ ಒಂದು ಸಮಸ್ಯೆಯನ್ನು ಕೊಟ್ಟರೆ ಮಕ್ಕಳು ಓ ಹೌದಲ್ಲ ಇದು ಸರಿ ಅಂತ ಅವರಿಗೂ ಒಂದು ಆ ಒಂದು ಯು ಹ್ಯಾವ್ ಟು ಎಪ್ರಿಷಿಯೇಟ್ ದ ಮ್ಯಾಥ್ ಇನ್ ಇಟ್ ಅಲ್ವಾ. ನಾವು ಏನೇ ಒಂದು ಸಮಸ್ಯೆ ಕೊಟ್ಟರೂ ಅದರಲ್ಲಿರುವ ಗಣಿತವನ್ನು ನಾವು ಮೆಚ್ಚಬೇಕು. ಆ ರೀತಿಯಲ್ಲಿ ನಾವು ಎಲ್ಲ ಸಮಸ್ಯೆಗಳನ್ನು ಕೊಡಬೇಕು. ಅಂದರೆ ಒಂದು ಶಿಕ್ಷಕ ಅಥವಾ ಶಿಕ್ಷಕಿ ಆ ಒಂದು ತರಗತಿಯಲ್ಲಿ ನಾನು ಪಾಠ ಮಾಡಬೇಕು ಅಂತ ಹೋಗುವ ಮೊದಲು ಈ ಎಲ್ಲ ಉದಾಹರಣೆಗಳು ಹೇಗೆ ಹೇಳಬೇಕು, ಎಷ್ಟು ನಂಬರ್ ನಾನು ಕೊಡಬೇಕು ಕೊಡಬೇಕಾದ್ರೆ ಈ ಲೆಕ್ಕವನ್ನು ಮಾಡುವಾಗ, ಇದೆಲ್ಲವನ್ನು ಚೆನ್ನಾಗಿ ಪ್ರಿಪೇರ್ ಮಾಡಿ ತಯಾರು ಮಾಡಿ ಹೋಗಬೇಕು. ಆಗ ಮಾತ್ರ ಏನಾಗ್ತದೆ ಆ ಒಂದು ವಾತಾವರಣ ಏನಿದೆ ವರ್ಗ ಕೋಣೆಯಲ್ಲಿ ಅದು ತುಂಬ ಚೆನ್ನಾಗಿ ನೆರವೇರುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಆಮೇಲೆ ಓ ಇಲ್ಲ ಇದೆಲ್ಲ ಇದನ್ನು ಮಾಡಿ, ಇದೆಲ್ಲ ಇದನ್ನು ಮಾಡಿ, ಹೀಗೆ ಬೇರೆ ಬೇರೆ ಒಂದು ಗೊಂದಲಕ್ಕೆ ಈ ಅವಕಾಶ ಸಿಗುತ್ತೆ. ನಾಲ್ಕನೇದಾಗಿ ನಾವು ಎಕ್ಸ್ಪ್ಲೈನ್ ಒಂದು ಹಂತ ಇದೆ, ಅದು ವಿವರಣೆ ಕೊಡುವ ಹಂತ. ಅಲ್ಲಿ ಮಕ್ಕಳಿಗೆ ನಾವು ಏನಾದರೂ ಹೇಳಪ್ಪ ಹೇಗೆ ಇದು 4 × 4 = 8, ಈಗ ಮಗು ಕೆಲವು ತಪ್ಪು ಮಾಡುತ್ತೆ, 4 × 4 = 9 ಅಂತ ಹೇಳುತ್ತೆ. ಆಗ ಇದು ಅಬ್ಸ್ಟ್ರಾಕ್ಟ್, ನನಗೆ ಶಿಕ್ಷಕನಾದ ನನಗೆ ಗೊತ್ತಿದೆ 9 ಸರಿ ಉತ್ತರ ಅಲ್ಲ, ಅದು ತಪ್ಪು ಉತ್ತರ ಅಂತ. ಒಂದು ಶಿಕ್ಷಕನಾಗಿ ನಾನು ಎಷ್ಟು ಸಲ ಈ ಮಗುಗೆ ಹೇಳಿದ್ದೇನೆ 4 × 4 = 8, ಇನ್ನೂ ಯಾಕೆ ಅರ್ಥ ಆಗ್ತಾ ಇಲ್ಲ. ಒಂದು ನನಗೆ ಸಿಟ್ಟು ಬರ್ಬೋದು, ನನಗೆ ಎಷ್ಟು ಹೇಳಿದರೂ ಬರಲ್ಲ, ಹೀಗೆ ನಾನು ಹೇಳ್ಬೋದು ಕಠೋರವಾಗಿ ಅಲ್ವಾ. ಆಗಲೂ ಮಗು ಏನನ್ಸುತ್ತೆ ಓ ಈ ಥರದ
ಬೈಗಳು ನನಗೆ ಸಿಕ್ಕಿದರೆ ನಾನು ಇನ್ಮುಂದೆ ಬಾಯಿ ಓಪನ್ ಮಾಡೋದಿಲ್ಲ ಈ ಕ್ಲಾಸ್ನಲ್ಲಿ, ಈ ಥರದ ಒಂದು ಸ್ಟ್ಯಾಂಡ್ಸ್ ತೊಗೊಂಬಿಡುತ್ತೆ. ಸೊ ಆದ್ದರಿಂದ ಆ ಒಂದು ಮಿಸ್ಟೇಕ್ ಆದಾಗ, ಓ ಹೌದಾ 4 × 4 = 9 ಬಂತು, ಹೇಗೆ ತೋರಿಸು ನೋಡೋಣ, ಹೇಗೆ ನಿನಗೆ 9 ಬಂತು, ನಿನ್ನ ಗೆಳೆಯನಿಗೆ 8 ಬಂದಿದೆ, ನಿನಗೆ 9 ಬಂದಿದೆ, ಹಾಗಾದರೆ ಎಲ್ಲ ಶಾಲೆಯಲ್ಲಿರುವ ಎಲ್ಲರೂ ಈ 9 ಹೇಗೆ ತಗೊಂಡೆ ಅಂತ ನೋಡಬೇಕು, ನೀವು ನನಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಇದರ ವಿವರಣೆ ಕೊಡು ಅಂತ. ಒಂದು ಇನ್ನೊಂದು, ಮಗು ತಪ್ಪು ಮಾಡುತ್ತೆ ಅಂತ ಶಿಕ್ಷಕರಿಗೆ ಗೊತ್ತಾದಾಗ ಕೆಲವೊಂದ್ಸಲ ನಾವೇನು ಹೇಳ್ತೇವೆ, ಇಲ್ಲ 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 ಹೀಗಲ್ಲ ಹಾಗೆ ಮಾಡು, ಅವರಿಗೆ ಅಲ್ಲೇ ಇಂಟ್ರಪ್ಟ್ ಮಧ್ಯದಲ್ಲೇ ಅವರಿಗೆ ಸುಮ್ಮನಿರು ಹೀಗಲ್ಲ ಹಾಗೆ ಮಾಡು ಅಂತ ಅವರಿಗೆ ಒಂದು ಸ್ವಲ್ಪ ಡೈರೆಕ್ಷನ್ ಕೊಟ್ಟು ಅದನ್ನು ಸರಿ ಮಾಡಲಿಕ್ಕೆ ಹೇಳ್ತೇವೆ. ಹೆಚ್ಚಾಗಿ ಕೆಲವೊಂದ್ಸಲ ಶಾಲಾ ವೀಕ್ಷಣೆಗಾಗಿ ಯಾರಾದರೂ ಅಧಿಕಾರಿಗಳು ಬಂದರೆ ಅಥವಾ ಯಾರಾದರೂ ಗೆಸ್ಟ್ಸ್ ಬಂದರೆ ಅವಾಗ ಏನಾಗುತ್ತೆ, ಟೀಚರ್ಗೂ ಸ್ವಲ್ಪ ಒಂದು ಇರುತ್ತೆ, ಓ ಹೌದು ಎಲ್ಲರ ಎದುರುಗಡೆ ಈ ಮಗು ತಪ್ಪು ಮಾಡಿದರೆ ನನ್ನ ಒಂದು ಹೆಸರು ಹಾಳಾಗುತ್ತೆ. ಸೊ ಆವಾಗ ಟೀಚರ್ಸ್ಗಳು ಸ್ವಾಭಾವಿಕವಾಗಿ ಹೇಳ್ತಾರೆ, ಏ ಇಲ್ಲ ಇಲ್ಲ ಈ ಥರ ಮಾಡಬೇಡ, ಈ ಥರ ಮಾಡು, ಹೇಗಾದರೂ ಮಾಡಿ ಈ ಮಗು ಸರಿ ಮಾಡಿದರೆ ಸಾಕು ಅಂತ. ಆದರೆ ಈ ಥರದ ಒಂದು ನಾವು ಹೇಗೆ ಮಧ್ಯದಲ್ಲಿ ಹೋಗಿ ಅವರಿಗೆ ಇಲ್ಲ ಈ ಥರದನ್ನು ಈಗ ಹೀಗೆ ಮಾಡು ಅಂದರೆ ಇದರಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ, ನನಗೆ ಏನು ಸರಿ ಅಂತ ಕಾಣುತ್ತೆ ಅದನ್ನು ನಾನು ಮಗುವಿಗೆ ಮಾಡಲಿಕ್ಕೆ ಹೇಳ್ತಾ ಇದ್ದೇನೆ. ನಾವು ಮಗು ಏನು ಮಾಡುತ್ತೆ ಅಂತ ಕೇಳೋಕ್ಕೆ ನಮಗೆ ಇವಾಗ ಪುರುಸತ್ತಿಲ್ಲದ ಹಾಗೆ ಆಗಿದೆ. ಸೊ ಇದನ್ನು ನಾವು ಆದಷ್ಟು ನೋಡಬೇಕು, ಮಗು ಯಾವ ರೀತಿಯಲ್ಲಿ ಯೋಚನೆ ಮಾಡಿ ಈ ಒಂದು ಪ್ರಶ್ನೆಗೆ ಉತ್ತರ ನೀಡಲಿಕ್ಕೆ ಬೇರೆ ಬೇರೆ ಮಾರ್ಗವನ್ನು ಹುಡುಕ್ತಾ ಇದೆ. ಇದು ತುಂಬ ಮುಖ್ಯ. ಇದು ಮಗು ತಪ್ಪು ಮಾಡಿದಷ್ಟು ಟೀಚರ್ಗೂ ಗೊತ್ತಾಗುತ್ತೆ, ನಾಳೆ ನಾನು ಹೇಗೆ ಇದನ್ನು ಮಗುಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಬೇಕು ಅನ್ನೋದು ಕೂಡ ಗೊತ್ತಾಗುತ್ತೆ. ಸೊ ಇದರಿಂದ ಈ 5E ಈ ಎಕ್ಸ್ಪ್ಲೈನ್ ಸ್ಟೇಜನ್ನು ಟೀಚರ್ಸ್ಗಳು ನಿಜವಾಗಲೂ ಒಂದು ಫೆಸಿಲಿಟೇಟರ್ ಅಥವಾ ಸುಗಮಕಾರರಾಗಿ ಕೆಲಸ ಮಾಡಬೇಕು. 5ನೇ ಅಂಶ, ಗಣಿತ ಒಂದು ಅಂತಾರಾಷ್ಟ್ರೀಯ ವಿಷಯ. ಅಂದರೆ ಗಣಿತ ಒಂದು ರಾಜ್ಯಕ್ಕೆ ಒಂದು ರಾಷ್ಟ್ರಕ್ಕೆ ಸೀಮಿತವಾದಂತಹ ಒಂದು ವಿಷಯ ಅಲ್ಲ, ಇದು ಅಂತಾರಾಷ್ಟ್ರೀಯ. ಅಂದರೆ 2 + 2 = 4, 2 × 2 = 4 ಭಾರತದಲ್ಲೂ 4, ಸಿಂಗಾಪುರ್ನಲ್ಲೂ 4, ಅಮೇರಿಕಾದಲ್ಲೂ 4. ಸೊ ಅದಕ್ಕೆ ಬೇರೆ ಒಂದು ವಿಧಾನ ಇಲ್ಲ. ಸೊ ಆದ್ದರಿಂದ ಆದಷ್ಟು ಗಣಿತ ಹಾಗೂ ವಿಜ್ಞಾನ ಒಂದು ಲೆಕ್ಕದಲ್ಲಿ, ಇದರಲ್ಲಿ ಈ ಗಣಿತದ ಶಬ್ದಗಳು ಏನು ಬರುತ್ತೆ ನಾವು ಪಾಠ ಮಾಡುವಾಗ, ಅಪವರ್ತನ, ತ್ರಿಜ್ಯ, ಈ ರೀತಿಯ ಹಲವಾರು ಪದಗಳು ನಾವು ಕನ್ನಡದಲ್ಲಿ ಹೇಳ್ತೇವೆ, ಬೇರೆ ಭಾಷೆಯಲ್ಲೂ ಹೇಳ್ತೇವೆ. ಇದನ್ನು ಆದಷ್ಟು ಇಂಗ್ಲೀಷ್ನಲ್ಲಿ ಕೂಡ ಮಕ್ಕಳಿಗೆ ಹೇಳಿದರೆ ಉತ್ತಮ. ಯಾಕಂತ ಹೇಳಿದರೆ ಈ ಇಂಗ್ಲೀಷ್ ಪದಗಳ ಅರಿವು ಮಕ್ಕಳಲ್ಲಿದ್ದರೆ ಆಗ ಮಕ್ಕಳು 10ನೇ ತರಗತಿಯ ನಂತರ ಒಂದು ಹೆಚ್ಚಿನ ವಿದ್ಯಾಭ್ಯಾಸ ಅಥವಾ ಉನ್ನತ ವ್ಯಾಸಂಗಕ್ಕೆ ಹೋಗುವಾಗ ಗಣಿತ ಎಂಬ ವಿಷಯವನ್ನು ತಗೊಳ್ಳಿಕ್ಕೆ ಅವರಿಗೊಂದು ಸ್ವಲ್ಪ ಆ ಧೈರ್ಯ ಇರುತ್ತೆ. ಇಲ್ಲಾಂದರೆ ಗಣಿತ ಅಂತ ಹೇಳಿದರೆ ಆ ಹೆದರಿಕೆ, ಯಾಕೆ ಅಂದರೆ ಓ ನನಗೆ ಇದು ಯಾವುದೂ ಪದಗಳು ಬರ್ತಾನೇ ಇಲ್ಲ ಅನ್ನೋ ಒಂದು ಹೆದರಿಕೆ ಇರುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಳ್ಳೋದು ತುಂಬ ಮುಖ್ಯ. 6ನೇದಾಗಿ, ಈ ಗಣಿತದ ಯಾವುದೇ ಪರಿಕಲ್ಪನೆಯನ್ನು ನಾವು ಮಕ್ಕಳಿಗೆ ಪರಿಚಯಿಸಲಿಕ್ಕೆ ಶುರು ಮಾಡುವಾಗ ನಾವು ಯಾವತ್ತೂ ಆ ಒಂದು ಪರಿಕಲ್ಪನೆಯ ವ್ಯಾಖ್ಯಾನವನ್ನು ಕೊಡ್ತೇವೆ. ಆಗ ಮಕ್ಕಳಿಗೆ ಏನಾಗುತ್ತೆ, ಈ ಪರಿಕಲ್ಪನೆಯೇ ಅವರಿಗೆ ಹೊಸ ಪರಿಕಲ್ಪನೆ, ಇದು ಹೊಸದಾಗಿ ಅವರು ಕಲಿತಾ ಇದ್ದಾರೆ. ಆ ಹೊಸ ಶಬ್ದ ಭಾಗಾಕಾರ ಅನ್ನುವ ಪರಿಕಲ್ಪನೆ ಮೊದಲನೇ ಬಾರಿ ಕಲಿತಾ ಇದ್ದಾರೆ, ಭಾಗಾಕಾರ ಅನ್ನುವ ಪದವೇ ಮೊದಲನೇ ಬಾರಿ ಅವರು ನೋಡ್ತಾ ಇದ್ದಾರೆ. ಆಗ ನಾವು ಇದು ಭಾಗಲಬ್ಧ, ಇದು ಭಾಜ್ಯ, ಇದು ಭಾಜಕ, ಇದು ಶೇಷ, ಹೀಗೆ ಶುರುವಿನಿಂದಲೇ ಈ ಒಂದು ಭಾಗಾಕಾರದ ಡೆಫಿನೇಷನ್ ವ್ಯಾಖ್ಯಾನವನ್ನು ಹೇಳಿಬಿಟ್ರೆ ಮಗು ಏನನ್ಸುತ್ತೆ, ಓ ಹೌದು ಈಗ 5 ಹೊಸ ವರ್ಡ್ ಕಲ್ತಿದ್ದೇನೆ, ಇದೆಲ್ಲ ನೆನಪಿರಬೇಕು, ನಾಳೆ ಭಾಜಕ ಯಾವುದು ಅಂತ ಹೇಳಿದರೆ ನಾನು ತೋರಿಸ್ಬೇಕು. ಆಗ ಇದರಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ, ನಾವು ಮಕ್ಕಳಿಗೆ ಆ ಒಂದು ಗಣಿತ ಕಬ್ಬಿಣದ ಕಡಲೆ ಅನ್ನೋದು ಆ ಕಡೆಗೆ ಹೋಗ್ತಾ ಇದ್ದೇವೆ. ಯಾಕೆಂದರೆ ಮಕ್ಕಳು ಎಣಿಸ್ತಾರೆ, ಹೌದು ಈಗ ವ್ಯಾಖ್ಯಾನ ಒಂದು ನಾನು ಕಲಿದೇ ಇದ್ದರೆ ಆಗ ಏನೆಲ್ಲ ಆಗಬಹುದು, ಓ ಎಕ್ಸಾಮ್ನಲ್ಲಿ ನನಗೆ ಮಾರ್ಕ್ ಬರಲ್ಲ,
ಟೀಚರ್ ಮನಸ್ಸಲ್ಲಿ ಏನು ಗೊಂದಲ ಆಗ್ತಾ ಇದೆ, ಇದು ಪಠ್ಯಪುಸ್ತಕದಲ್ಲಿ ಇದೆ, ಇದನ್ನು ಹೀಗೆ ಕಲಿಸಬೇಕು, ನಾನು ಇದನ್ನು ಹೇಳಲೇಬೇಕು. ಆದರೆ ಎಷ್ಟು ನಾವು ನಿಜ ಜೀವನದಲ್ಲಿ ಈ ಎಲ್ಲ ಪದಗಳನ್ನು ಬಳಸ್ತೇವೆ, ವ್ಯಾಖ್ಯಾನದಲ್ಲಿ ಬರುವ ಶಬ್ದಗಳು ಎಷ್ಟು ಬಳಸ್ತೇವೆ? ತುಂಬ ಕಡಿಮೆ. ಈಗ ಏನಾಗ್ತಾ ಇದೆ ಅಂತ ಹೇಳಿದರೆ, ಆ ಒಂದು ಎಕ್ಸಾಮ್ನಲ್ಲಿ ಮಾರ್ಕ್ ತಗೊಳ್ಳಿಗೋಸ್ಕರ ನಾವು ಏನೆಲ್ಲ ಕಲಿತಾ ಇದ್ದೇವೆ, ಆ ಮಾರ್ಕ್ ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ನೋಡಿ, ನಾವು ದೊಡ್ಡವರಾದ ಮೇಲೆ ಎಷ್ಟು ಜನರು ನಾವು ನಮ್ಮ 4ನೇ ಅಥವಾ 5ನೇ ತರಗತಿಯಲ್ಲಿ ನಾವು ಎಷ್ಟು ಅಂಕಗಳನ್ನು ಪಡೆದಿದ್ದೇವೆ ಅಂತ ಯಾರಿಗಾದರೂ ಹೇಳ್ತೀವ? ಈ ಅಂಕಗಳು ಎಷ್ಟು ಮುಖ್ಯ ಅಲ್ವಾ ನಮ್ಮ ಜೀವನದಲ್ಲಿ? ಈ ಅಂಕ ಎಷ್ಟು ಮುಖ್ಯ? ಹೌದು, 10ನೇ ತರಗತಿ 12ನೇ ತರಗತಿ ಅಥವಾ ನಮ್ಮ ಗ್ರ್ಯಾಜುಯೇಷನ್ ಈ ಕೆಲವು ಮಾರ್ಕ್ಗಳು ಸ್ವಲ್ಪ ಇಂಪಾರ್ಟೆಂಟ್ ಆಗಿರುತ್ತೆ. ಆದರೆ ಈ ಪ್ರಾಥಮಿಕ ಹಂತದಲ್ಲಿ ನಾವು ಈ ಒಂದು ಪರೀಕ್ಷೆಗೆ ಅಷ್ಟೊಂದು ಬೆಲೆ ಕೊಟ್ಟು, ಇಲ್ಲ ಈ ಎಲ್ಲ ವ್ಯಾಖ್ಯಾನಗಳು ಬರಬೇಕು, ಈ ಸಿಲೆಬಸ್ನಲ್ಲಿ ಹೀಗಿದೆ ಅನ್ನುವಾಗ ಏನಾಗುತ್ತೆ, ಆ ಮಕ್ಕಳಿಗೆ ಗಣಿತ ಕಬ್ಬಿಣದ ಕಡಲೆನೆ ಆಗಿ ಹೋಗುತ್ತೆ. ಆದ್ದರಿಂದ ಆದಷ್ಟು ಈ ವ್ಯಾಖ್ಯಾನವನ್ನು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಈ ಸಂಕಲಕ ಸಂಕಲ್ಯ ಇದನ್ನು ಹೇಳಬೇಡಿ ಅಂತ ಹೇಳ್ತಾ ಇಲ್ಲ. ಆದರೆ ಎಲ್ಲ ಪರಿಕಲ್ಪನೆ ಅರಿತ ಮೇಲೆ ಕೊನೆಯದಾಗಿ ಈ ವ್ಯಾಖ್ಯಾನವನ್ನು ಹೇಳ್ಬೋದು. ಆದರೆ ಈ ಪರಿಕಲ್ಪನೆಯ ಪರಿಚಯ ಕೊಡುವಾಗಲೇ ಈ ವ್ಯಾಖ್ಯಾನವನ್ನು ಕೊಡೋದು ಒಳ್ಳೆಯದಲ್ಲ. ಕೊನೆಯದಾಗಿ ನಾವು ಕೆಲವು ವಿಧಾನಗಳು ಅಂತ ಹೇಳಿದರೆ, ಪರಿಕಲ್ಪನೆಯ ಸ್ಪಷ್ಟತೆ ಮಕ್ಕಳಿಗೆ ಬಂದಿದೆ, ನಾನೀಗ ವಿಧಾನದ ಸರಳತೆ. ಹೌದು, ನನಗೆ ಗುಣಾಕಾರ ಮಾಡಲಿಕ್ಕೆ 4 ವಿಧದ ಒಂದು ರೀತಿ ನನಗೆ ಗೊತ್ತಿದೆ, ವೇದಿಕ್ ಮ್ಯಾಥಮೆಟಿಕ್ಸ್, ಲ್ಯಾಟಿಸ್, ಅದು ಇದು, ಜಾಪನೀಸ್, ಎಲ್ಲವೂ ಗೊತ್ತಿದೆ. ನಾನು ಎಲ್ಲವನ್ನು ಮಕ್ಕಳಿಗೆ ಹೇಳಿಕೊಡ್ತೇನೆ, ಅಥವಾ ಇದು ತುಂಬ ಸುಲಭವಾದದ್ದು ಇದನ್ನು ಹೇಳಿಕೊಡ್ತೇನೆ, ಇದನ್ನು ಮಾಡಿದರೆ ತುಂಬ ಫಾಸ್ಟ್ ಆಗಬಹುದು, ಹಾಗೆಲ್ಲ ಒಂದು ಯೋಚನೆ ಬರುತ್ತೆ ಶಿಕ್ಷಕರಲ್ಲಿ. ಆದರೆ ಮಕ್ಕಳಿಗೆ ಈ ವಿಧಾನದ ಸರಳತೆ ಅಥವಾ ಈ ಒಂದು ಗುಣಾಕಾರ ಎನ್ನುವ ಪರಿಕಲ್ಪನೆಯ ವಿಧಾನ, ಮಾಡುವ ವಿಧಾನ ಏನಿದೆ, ಹೌ, ಯಾಕಂದರೆ ಪರಿಕಲ್ಪನೆ ಅಂದರೆ ವೈ, ಯಾಕೆ ನಾವು ಗುಣಾಕಾರ ಮಾಡಬೇಕು, ಗುಣಾಕಾರ ಅಂದರೆ ಏನು, ಅದು ವೈ, ಅದು ಗೊತ್ತಾಗಿದೆ. ಈಗ ಹೌ, ಹೇಗೆ ಮಾಡೋದು, ಇದನ್ನು ತೋರಿಸುವಾಗ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಮಗು ಇನ್ನೂ ಪ್ರಾಥಮಿಕ ಹಂತದಲ್ಲಿದೆ, ಅಂದರೆ 8-9 ಈ ಥರದ ವಯಸ್ಸು, 7-9 ಅಲ್ವಾ. ಈ ವಯಸ್ಸಿನಲ್ಲಿ ನಾವು ಅವರು ಒಂದು ರೀತಿ ಕಲಿಯೋದೇ ದೊಡ್ಡ ವಿಷಯ, ಅದರಲ್ಲಿ ನಾವು 3-4 ತರಹದಲ್ಲಿ ಇದನ್ನು ಮಾಡಬಹುದು ಅಂತ ಹೇಳಿದರೆ, ಮತ್ತೆ ನೀವು ಪರೀಕ್ಷೆಗೆ ಬಂದಾಗ ಏನಾಗುತ್ತೆ, ಮಗು ಆ ಒಂದು ವಿಧಾನದ ಸ್ವಲ್ಪ ಅಂಶವನ್ನು ತಿಳಿದಿರುತ್ತೆ, ಈ ವಿಧಾನದ ಇನ್ನೊಂದು ಅಂಶ ತಿಳಿದಿರುತ್ತೆ, ಎರಡನ್ನೂ ಮಿಕ್ಸ್ ಮಾಡಿ ಪರೀಕ್ಷೆಯಲ್ಲಿ ಎಲ್ಲ ಜಿಲೇಬಿ ಅಲ್ವಾ, ಎಲ್ಲ ಗೋವಿಂದ, ಏನಿಲ್ಲ, ಎಲ್ಲ ಆ ಕಡೆ ಈ ಕಡೆ ಕಲಸು ಮೂಲೋಗರ ಆಗಿಬಿಟ್ಟಿದೆ. ಹೀಗೆ ಮಲ್ಟಿಪಲ್ ವೇಸ್ ಆಫ್ ಸಾಲ್ವಿಂಗ್ ದ ಸೇಮ್ ಪ್ರಾಬ್ಲಮ್, ಇಂಥದನ್ನೆಲ್ಲ ನಾವು ಪರಿಚಯ ಮಾಡಬೇಕಾದ್ರೆ ಮಾಡಿದರೆ ಕಷ್ಟ. ಅದೇ ಇದನ್ನೆಲ್ಲ ನಾನು 5ನೇ ತರಗತಿಯಲ್ಲಿ ಕಲಿತಿದ್ದೇನೆ, 8ನೇ ತರಗತಿ 9ನೇ ತರಗತಿಗೆ ಹೋದಾಗ ಹೌದು ನಾನು ಹೀಗೆ ಮಾಡ್ತಾ ಇದ್ದೆ ಪ್ರಾಥಮಿಕ ಶಾಲೆಯಲ್ಲಿ, ಪ್ರಾಥಮಿಕ ಹಂತದಲ್ಲಿ, ಈಗ ಹೀಗೆ ಮಾಡಲಿಕ್ಕೂ ಕಲಿತೆ. ಇನ್ನು ಮುಂದೆ 10ನೇ ತರಗತಿ ಹೋದರೆ ಓ ಹೌದು ಇದನ್ನು ಮಾಡುವ ವಿಧಾನ 4 ಇದೆ, ಓ ಹೌದು ಹೀಗೂ ಮಾಡ್ಬೋದು, ಮೆಂಟಲ್ ಮ್ಯಾಥ್ ಅಂತ ಒಂದಿದೆ, ಓ ಅದನ್ನು ಮಾಡ್ಬೋದು. ಹೀಗೆ ಮಗು ಗ್ರ್ಯಾಜುವಲ್ ಆಗಿ ಅಂದರೆ ಒಂದು ಹಂತ ಹಂತವಾಗಿ ಅದನ್ನು ಕಲಿತಾ ಹೋಗುತ್ತೆ. ಆದರೆ ಅದನ್ನು ಈ ಪ್ರಾಥಮಿಕ ಹಂತದಲ್ಲೇ ನಾವು ಮಾಡೋದು ತಪ್ಪು. ಮತ್ತು ಈ ಒಂದು ಬೇರೆ ಬೇರೆ ರೀತಿಯಲ್ಲಿ ನಾವು ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬಹುದು ಅನ್ನುವ ಒಂದು ಮಾತು ಯಾಕೆ ಬರುತ್ತೆ ಅಂತ ಹೇಳಿದರೆ, ಈ ಥರ ಮಾಡಿದರೆ ತುಂಬ ಫಾಸ್ಟಾಗಿ ಮಾಡ್ಬೋದು, ಸ್ಪೀಡ್. ಮ್ಯಾಥಮೆಟಿಕ್ಸ್ ಇಸ್ ಆಲ್ ಅಬೌಟ್ ಆ್ಯಕ್ಯುರಸಿ ಅಲ್ವಾ, ಅಂದರೆ ಅದರಲ್ಲಿ ಆ ವೇಗ ಅಥವಾ ಸ್ಪೀಡ್ ಅಷ್ಟೊಂದು ಮುಖ್ಯ ಅಲ್ಲ. ಸ್ಪೀಡ್ ಮಾಡಿ ನಾನು ತಪ್ಪು ಮಾಡಿದರೆ ಎಲ್ಲ ವ್ಯರ್ಥ, ಆದರೆ ಸರಿಯಾಗಿ ಮಾಡಿ ಅದು ನಿಖರವಾದ ಉತ್ತರ ಬಂದರೆ, ಅದು ಸ್ಲೋ ಮಾಡಿದರೂ ನನಗೆ ಗೊತ್ತಿದೆ ನಾನು ಏನು ಮಾಡಿದ್ದೇನೆ ಅಂತ ಅಲ್ವಾ. ಸ್ಪೀಡ್ ಅಂತ ಹೇಳಿದರೆ ಏನಾಗುತ್ತೆ, ಆವಾಗ ಗೊಂದಲ ಉಂಟಾಗುವ ಸಾಧ್ಯತೆ ಕೂಡ ಇದೆ. ಸೊ ಈ ಎಲ್ಲ ಅಂಶಗಳನ್ನು ನಾವು ಗಮನದಲ್ಲಿಟ್ಕೊಂಡು ಈ ಕಾನ್ಸೆಪ್ಟ್ ಕ್ಲಾರಿಟಿ ಫಸ್ಟ್, ಪ್ರೊಸೀಜರಲ್ ಫ್ಲೂಯೆನ್ಸಿ ನೆಕ್ಸ್ಟ್ ಅಂತ ಹೇಳಿದರೆ, ಪರಿಕಲ್ಪನೆಯ ಸ್ಪಷ್ಟತೆ ಮೊದಲು, ವಿಧಾನದ ಸರಳತೆ ನಂತರ. ವಿಧಾನದ ಸರಳತೆ ಬೇಕು, ಆದರೆ ಪರಿಕಲ್ಪನೆಯ ಸ್ಪಷ್ಟತೆ ಬಂದ ನಂತರ, ಇದು ತುಂಬ ಮುಖ್ಯ.
ಇದು ಒಂದು ಸಲ ನಮ್ಮ ಶಿಕ್ಷಕರಿಗೆ ಅರಿವಾಗ್ಬಿಟ್ರೆ ಆವಾಗ ನಾವು ಯಾವುದೇ ಒಂದು ಗೊಂದಲ ಏನು ಹೇಳಿದ್ವಿ ಯಾವುದೇ ಗೊಂದಲಕ್ಕೆ ನಾವು ಒಳಗಾಗುವುದಿಲ್ಲ. ಈ ಒಂದು ಕಲಿಕಾ ವಿಧಾನದ ಉದ್ದೇಶ ಏನು? ಆಡಿ ಕಲಿ, ಮಾಡಿ ತಿಳಿ. ಶಿಕ್ಷಕರಿಗೆ ಕೊನೆಯದಾಗಿ ಏನು ಬೇಕಾಗಿರೋದು? ಮಕ್ಕಳಿಗೆ ಕಲಿಸ್ತಾರೆ, ಆದರೆ ಅವರ ಒಂದು ಅಪೇಕ್ಷೆ ಏನು? ನೋಡಿ, ಶಿಕ್ಷಕರು 20-30-35 ವರ್ಷ ಸರ್ವಿಸ್ ಆದ ಮೇಲೆ ಅವರಿಗೆ ಯಾವುದಾದ್ರೂ ಒಬ್ಬರು ವಿದ್ಯಾರ್ಥಿಗಳು ಬಂದು ಕಾಲಿಗೆ ಬಿದ್ದು, ಸರ್, ನೀವು ಕಲಿಸಿದ ಗಣಿತದಿಂದ ಇವತ್ತು ನನಗೆ ಈ ಒಂದು ವಿಜ್ಞಾನ ಕ್ಷೇತ್ರದಲ್ಲಿ ಅಥವಾ ವಾಣಿಜ್ಯ ಕ್ಷೇತ್ರದಲ್ಲಿ ಅಥವಾ ಗಣಿತದ ಒಂದು ವಿಷಯದಲ್ಲಿ ಈ ಒಂದು ಪ್ರಶಸ್ತಿ ಸಿಕ್ಕಿದೆ, ಅದಕ್ಕೆಲ್ಲ ನೀವೇ ಕಾರಣರು, ನೀವು ನಮಗೆ ತುಂಬ ಚೆನ್ನಾಗಿ ಕಾನ್ಸೆಪ್ಟನ್ನು ಹೇಳಿಕೊಟ್ರಿ, ಈ ಥರ ಒಂದು ಮಾತು ಯಾರಾದರೂ ಒಂದು ವಿದ್ಯಾರ್ಥಿ ಹೇಳಿದರೆ ಯಾವುದೇ ಟೀಚರ್ಗೆ ಅದಕ್ಕಿಂತ ದೊಡ್ಡ ಒಂದು ಬಹುಮಾನ ಅಥವಾ ಅದಕ್ಕಿಂತ ಒಂದು ದೊಡ್ಡ ಪ್ರಶಂಸೆ, ಹೊಗಳಿಕೆ ಬೇರೆ ಯಾವುದೂ ಇರಲ್ಲ. ಇದನ್ನೆಲ್ಲ ನೀವು ಅರಿತು ಆಡಿ ಕಲಿ, ಮಾಡಿ ತಿಳಿ ಎನ್ನುವ ಈ ಒಂದು ಧ್ಯೇಯವನ್ನು ಈ ಗಣಿತ ಕಿಟ್ನ ಮೂಲಕ ನಿಮ್ಮ ನಿಮ್ಮ ಶಾಲೆಯಲ್ಲಿ ಮಾಡ್ತೀರಾ ಅಂತ ತುಂಬ ನಂಬಿಕೆ ಇದೆ. ಧನ್ಯವಾದ.